ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಏನು ವಿಡಿಯೋ ನೋಡ್ತಾ ಇದ್ದೀವಿ ಅಂದರೆ ಮನಿ ಸೇವಿಂಗ್ ಟಿಪ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ಮಿಡಲ್ ಕ್ಲಾಸ್ ಅವರು ಯಾವ ಥರ ಸೇವ್ ಮಾಡಿಕೊಂಡ್ರೆ ನಮಗೆ ಮನಿ ಸ್ವಲ್ಪ ಇರುತ್ತೆ, ನಮ್ಮ ಹತ್ರ ಎಮರ್ಜೆನ್ಸಿಗೆ ಯೂಸ್ ಮಾಡ್ಕೋಬೋದು, ಅಥವಾ ಯಾವ್ಯಾವ ಪ್ರಾಡಕ್ಟ್ ಮೇಲೆ ನಾವು ಯಾವ ಥರ ಸೇವ್ ಮಾಡ್ಬೋದು ಅಂತ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ಶ್ರೀಮಂತರು ಅನ್ನೋದಾದರೆ ನಮ್ಮ ಈ ವಿಡಿಯೋನ ಸ್ಕಿಪ್ ಮಾಡಿಬಿಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಾನು ಮಿಡಲ್ ಕ್ಲಾಸ್ ಲೋವರ್ ಮಿಡಲ್ ಕ್ಲಾಸ್ ಅವ್ರಿಗೆ ಯೂಸ್ ಆಗೋವಂಥ ಕೆಲವು ಟಿಪ್ಸ್ ಹೇಳ್ತಾ ಇದ್ದೀನಿ. ಸೊ ಸ್ವಲ್ಪ ರಿಚ್ ಆಗಿರೋರಿಗೆ ಇದು ಯೂಸ್ ಆಗಲ್ಲ ಅನ್ಕೊತೀನಿ. ಸೊ ಅದರಿಂದಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಓಕೆ, ಮೊದಲಿಗೆ ನಾವು ದುಡ್ಡು ಯಾಕೆ ಮಿಚ್ಚ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಎಲ್ರಿಗೂ ಇರುತ್ತೆ. ಇವತ್ತು ಇರ್ತೀವಿ, ನಾಳೆ ಇರೋದಿಲ್ಲ. ದುಡ್ಡು ಯಾಕ್ರಿ ಮಿಚ್ಚ ಮಾಡಬೇಕು ಅಂತ ತುಂಬ ಜನ ಆಲೋಚನೆ ಮಾಡ್ತೀರ. ಬಟ್ ಅದು ಕೆಲವರು ಅವ್ರವ್ರ ಇದು ಅದು, ಬಟ್ ಮಿಚ್ಚ ಮಾಡಬೇಕು ಅನ್ನೋದಾದರೆ ಹೌದು, ಮಿಚ್ಚ ಮಾಡಲೇಬೇಕು. ಯಾಕೆ ಅಂದರೆ ನಾನು ಇವತ್ತು ಈ ಥರ ಚೆನ್ನಾಗಿದ್ದೀನಿ, ಬಟ್ ನಾಳೆ ಈ ಥರ ಇಡ್ತೀನೋ ಇಲ್ವೋ ಗೊತ್ತಿಲ್ಲ. ಅಥವಾ ಏನಾದರೂ ಒಂದು ತೊಂದರೆ ಆಗ್ಬೋದು, ಏನೋ ಒಂದು ಹೆಲ್ತ್ ಇಶ್ಯೂ ಆಗ್ಬೋದು, ಇಲ್ಲ ಬೇರೆ ಥರ ಏನಾದರೂ ಒಂದು ತೊಂದರೆ ಆಗ್ಬೋದು. ಆವಾಗ ನಮ್ಗೆ ದುಡ್ಡು ಬೇಕೇ ಬೇಕು. ರಿಚ್ ಇರೋರಿಗೆ ಅದು ಗೊತ್ತಾಗೋದಿಲ್ಲ, ಬಟ್ ನಮ್ಮ ಥರ ಮಿಡಲ್ ಕ್ಲಾಸು ಲೋವರ್ ಮಿಡಲ್ ಕ್ಲಾಸ್ ಇರೋರಿಗೆ 1000 ರೂಪಾಯಿ ಅಂದ್ರೆ ಕೂಡ ಅದು ದೊಡ್ಡ ವಿಷಯ. ಯಾಕೆಂದರೆ ಆ ಟೈಮಲ್ಲಿ ನಮಗೆ ಎಮರ್ಜೆನ್ಸಿ ಇರುತ್ತೆ, ಒಂದು ಹಾಸ್ಪಿಟಲ್ಗೆ ಹೋಗಬೇಕು, ಏನೋ ಒಂದು ತೊಂದರೆ ಆಗುತ್ತೆ, ಇಮಿಡಿಯೇಟ್ ಒಂದು 1000 ರೂಪಾಯಿ ಬೇಕಾಗುತ್ತೆ. ಅವರು ಪ್ರಿಸ್ಕ್ರಿಪ್ಷನ್ ಎಲ್ಲ ಕೊಟ್ಟಿರ್ತಾರೆ, ಮತ್ತು ಸಿರಪ್ಪು ಟ್ಯಾಬ್ಲೆಟು ಅಥವಾ ಇಂಜೆಕ್ಟ್ ಮಾಡಬೇಕು, ಇಲ್ಲ ಟ್ರಿಪ್ಸ್ ಆಗಬೇಕು, ಏನೋ ಒಂದು ಹೇಳ್ತಾರೆ. ಆವಾಗ 1000 ರೂಪಾಯಿ ಬೇಕೇ ಬೇಕು. ನಮ್ಮ ಹತ್ರ ಇರೋದಿಲ್ಲ, ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋದಕ್ಕೆ ಆಗೋದಿಲ್ವಲ್ಲ. ಸೊ ಆ ಟೈಮಲ್ಲಿ ಅರ್ಜೆಂಟ್ಗೆ ಹೋಗಿ ನಾವು ಯಾರನ್ನೇ ಕೈ ಹಿಡ್ಕೊಂಡ್ರೂ ಕಾಲು ಹಿಡ್ಕೊಂಡ್ರೂ ಕೊಡೋದಿಲ್ಲ, ಕೆಲವ್ರು ಕೊಡೋದಿಲ್ಲ. ಅದು ಮತ್ತೆ ನಾವು ಈಸ್ಕೊಂಡ್ರೂ ಓಕೆ, ಕೆಲವ್ರು ಕೊಡ್ತಾರೆ, ಈಸ್ಕೊಂಡ್ರೂ ಮತ್ತೆ ಅದು ನಮ್ಮ ಕೈಯಲ್ಲಿ ರಿಟರ್ನ್ ಮಾಡೋಕ್ಕಾಗುತ್ತೋ ಇಲ್ವೋ ಆ ಥರ ಇರುತ್ತೆ. ಅದರಲ್ಲೂ ಲೋವರ್ ಮಿಡಲ್ ಕ್ಲಾಸು ಒಬ್ಬರೇ ದುಡಿತಾ ಇದ್ದಾರೆ, ಮನೆ ನೋಡ್ಕೋಬೇಕು, ಬಾಡಿಗೆ ಮನೆಯಲ್ಲಿದ್ದೀರಾ, ಮನೆ ರೇಷನ್ನು ಅದೆಲ್ಲ ನೋಡ್ಕೋಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಅದರಿಂದಾಗಿ ನಾನು ಹೇಳ್ತಾ ಇರೋದು ಸ್ವಲ್ಪ ಮಿಚ್ಚ ಮಾಡಲೇಬೇಕಲ್ಲ. ಓಕೆ, ನಮ್ಮ ವಿಡಿಯೋನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಿಚ್ಚ ಮಾಡೋದ್ರ ಬಗ್ಗೆ ಆದರೆ ನಾನು ಹೇಳೋ ಫಸ್ಟ್ ಟಿಪ್ ಏನು ಅಂದರೆ, ನಿಮ್ಮ ಒಬ್ಬರೇ ಅಂದರೆ ಸಿಂಗಲ್ ಆಗಿ ದುಡಿತಾ ಇದ್ದೀರಾ ಅಂದ್ರೇನು ಸರಿ, ನೀವು ಇಬ್ಬರು ದುಡಿತಾ ಇದ್ದೀರಾ ಅಂದ್ರೇನು ಸರಿ, ನಿಮ್ಮ ಬರೋ ಸ್ಯಾಲ್ರಿಯಲ್ಲಿ ಒಂದಷ್ಟು ಅಂದರೆ ಒಂದು 10% ಆದರೂ ನೀವು ಸೈಡ್ಗೆ ಎತ್ತಿಡಿ. ಅಥವಾ ನಿಮ್ಮ ಬೀರೋನಲ್ಲಿ ಇಟ್ಕೋಬೋದು, ಇಲ್ಲ ಅಂದರೆ ದೇವ್ರ ಮನೆ ಪೂಜೆ ರೂಮ್ ಇರುತ್ತೆ ಅಲ್ಲ, ಸೊ ಅಲ್ಲಿ ಇಟ್ಕೋಬೋದು. ಅದರ ಜೊತೆಗೆ ಬೇರೆ ಥರ ಎಲ್ಲಿ ನಿಮ್ಮ ರಿಲೇಷನು ಅಥವಾ ಯಾರಾದರೂ ಗೊತ್ತಿರೋರ ಕಡೆ ಕೊಟ್ಟು ಇಟ್ಕೋಬೋದು. ಈ ಥರ ನಾವು 10% ಮಿಚ್ಚ ಮಾಡೋದ್ರಿಂದ ಕೆಲವು ರೀಸನ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರುವಂಥ ಮೆಡಿಕಲ್ ಪ್ರಾಬ್ಲಮ್ಸ್ ಏನಾದರೂ ಇರುತ್ತೆ. ಸೊ ಅದಕ್ಕೆ ಯೂಸ್ ಮಾಡ್ಕೋಬೋದು. ಸಡನ್ನಾಗಿ ಏನಾದರೂ ಹುಷಾರಿಲ್ಲ, ಜ್ವರ ಬಂತು ಅಥವಾ ಬೇರೆ ಏನಾದರೂ ತೊಂದರೆ ಆಗುತ್ತೆ ಅನ್ನೋದಾದರೆ ಆ ಟೈಮಲ್ಲಿ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಸಡನ್ನಾಗಿ ನಾವು ಟ್ರಾವೆಲ್ ಮಾಡಬೇಕು, ಯಾರೋ ಒಬ್ಬರು ಏನೋ ಒಂದು ಹೆಚ್ಚು ಕಮ್ಮಿ ಆಯಿತು ಅಂದರೆ ದುರ್ದಿರೋರಿಗೆ ಒಂದು ಡೆತ್ ಇನ್ಫಾರ್ಮೇಷನು ಅಥವಾ ಏನೋ ಒಂದು ತೊಂದರೆ ಆಯಿತು, ಇಲ್ಲಾಂದರೆ ಅನ್ಎಕ್ಸ್ಪೆಕ್ಟೆಡಾಗಿ ಒಂದು ಫಂಕ್ಷನ್ ಬಂತು, ನಾವು ಹೋಗ್ಬೇಕಂದ್ರೆ ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಇರುತ್ತೆ, ನಿಮಗೆ ಟ್ರಾವೆಲ್ ಖರ್ಚೆ ಒಂದು 2000-3000 ಕೂಡ ಬರ್ಬೋದಲ್ವ. ಇಲ್ಲಾಂದರೆ ನಿಮ್ಗೆ ಸ್ವಲ್ಪ ರಿಲೇಷನ್ ಇದ್ದಾರೆ, ಯಾರಿಗಾದ್ರೂ ಒಂದು ಫಂಕ್ಷನ್ ಅಂದರೆ ಒಂದು ಗಿಫ್ಟ್ ಅನ್ನೋದು ಮಾಡಲೇಬೇಕು. ಆ ಟೈಮಲ್ಲಿ ಆ ಗಿಫ್ಟ್ ತೊಗೊಳ್ಳೋ ಟೈಮಲ್ಲಿ ನಮ್ಮ ಹತ್ರ ದುಡ್ಡು ಇರೋದಿಲ್ಲ. ಸೊ ಈ ದುಡ್ಡನ್ನ ನಾವು ಅದಕ್ಕೆ ತಗೊಂಡು ಯೂಸ್ ಮಾಡ್ಕೋಬೋದು, ಆ ಥರನ ಮಾಡ್ಬೋದು. ನೆಕ್ಸ್ಟ್ ಮಕ್ಳ ಎಜುಕೇಷನ್, ಮಕ್ಕಳಿಗೆ ಬಂದುಬಿಟ್ಟು ಇವತ್ತು ಒಂದು ಪ್ರಾಜೆಕ್ಟ್ ಎಲ್ಲಿರ್ತಾರೆ, ನೀವು ಎಷ್ಟೇ ಗೌರ್ಮೆಂಟ್ ಸ್ಕೂಲ್ ಹಾಕಿದ್ರೇನು ಸಹ ಅವ್ರಿಗೆ ಏನೋ ಒಂದು ಹೇಳ್ತಾ ಇರ್ತಾರೆ, ಆ ಪ್ರಾಜೆಕ್ಟು ಈ ಪ್ರಾಜೆಕ್ಟು ಚಾರ್ಟ್ ತೊಗೋಬೇಕು ಮತ್ತು ಅದು ಇದು ಏನೋ ಒಂದು ಹೇಳ್ತಾ ಇರ್ತಾರಲ್ಲ. ಸೊ ಅದೆಲ್ಲ ನಾವು ಮಾಡಿಸ್ಬೇಕಂದ್ರೆ ನಮ್ಮ ಹತ್ರ ದುಡ್ಡು ಇರಬೇಕು. ಸೊ ಈ ಥರ ನೀವು ಬರೋ ದುಡ್ಡಲ್ಲಿ ನಿಮ್ಮ ಸ್ಯಾಲ್ರಿಯಲ್ಲಿ 10%ನ ತಿಂಗಳು ತಿಂಗಳು ಉಳಿಸೋದಕ್ಕೆ ಟ್ರೈ ಮಾಡಿ, ಅಂದರೆ ಒಂದು ಉಂಡಿಯಲ್ಲಿ ಹಾಕೋದಕ್ಕೆ ಟ್ರೈ ಮಾಡಿ. ಇದರಿಂದ ಎಮರ್ಜೆನ್ಸಿ ಪರ್ಪಸ್ಸು ಅಥವಾ ಟ್ರಾವೆಲ್ಲು ಈ ಥರ ನಾವು ಮಿಚ್ಚ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ನಾವು ಬಟ್ಟೆಗಳ ತಗೊಳ್ಳೋದ್ರ ಬಗ್ಗೆ.
ನಮ್ಮ ಅಪ್ಪ ಏನು ಹೇಳ್ತಾ ಇದ್ರು ಅಂದರೆ ಆಲ್ಮೋಸ್ಟ್ ಹಬ್ಬ ಇಲ್ಲಾಂದ್ರೆ ಏನೋ ಒಂದು ಬರ್ತ್ಡೇ ಸೊ ಆ ಥರ ಟೈಮಲ್ಲಿ ನಮ್ಮಪ್ಪ ಇರೋ ಬಟ್ಟೆಗಳು ಬೀರೋ ತುಂಬ ಬಟ್ಟೆ ಇಟ್ಕೊಂಡಿದ್ದೀರ ಅದೆಲ್ಲ ಹಾಕಿ ಅರ್ಧಕ್ಕೂ ಅದಾದಮೇಲೆ ಬಟ್ಟೆಗೆ ಇಸ್ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಅದು ಸುಮ್ಗೆ ಡೈಲಾಗ್ ಹೇಳ್ತಾಯಿದ್ರು ಬಟ್ ಇಸ್ಕೊಡ್ತಾಯಿದ್ರು ಇಲ್ಲ ಅಂತೇಳಿಲ್ಲ. ಸೊ ಆ ಥರ ಹೇಳ್ತಾಯಿದ್ರು. ಕೆಲವು ಐಟಮ್ಸ್ ನಮಗೆ ಏನಾಗುತ್ತೆ ಅಂದರೆ ಕೆಲವು ಬಟ್ಟೆಗಳು ತುಂಬ ಅಂದರೆ ತುಂಬ ಇಷ್ಟ ಆಗಿರುತ್ತೆ, ಅದು ಒಂದು 2,000 3,000 ಆಗಿರುತ್ತೆ, ತಗೊತೀವಿ ಬರ್ತ್ಡೇ ಪಾರ್ಟಿ ಅಂತ. ಆವತ್ತು ಒಂದು 5 ನಿಮಿಷ 10 ನಿಮಿಷ ಹಾಕ್ಕೊಂಡು ಜಸ್ಟ್ ರೆಡಿ ಆಗಿ ಹಾಕ್ಕೊಂಡು ಒಂದು ಫೋಟೋ ಹಿಡ್ಕೊಂಡು ಅದು ಬಿಚ್ಚಿ ಬೀರೋನಲ್ಲಿ ಮಡಗ್ಬಿಟ್ರೆ, ಅಂದರೆ ವಾಶ್ ಮಾಡಿ ಬೀರೋನಲ್ಲಿ ಇಟ್ಬಿಟ್ರೆ ಮತ್ತೆ ಅದನ್ನು ನಾವು ಕೈಯಲ್ಲಿ ಟಚ್ ಮಾಡೋದು ಕೂಡ ಇಲ್ಲ, ಹಂಗೆ ಬಿದ್ದಿರುತ್ತೆ. ಅದಾದ ನಂತರ ಕೆಲವ್ರಿಗೆ ಕೆಲವರು ಅವರ ಸಿಸ್ಟರ್ಸ್ ಅಥವಾ ಕಸಿನ್ ಸಿಸ್ಟರ್ಸ್ ಯಾರಿಗಾದ್ರೂ ಕೊಟ್ಬಿಡ್ತಾರೆ, ಇನ್ನು ಕೆಲವರು ಇದು ನಂಗೆ ಟೈಟ್ ಆಗೋಯ್ತು ನಾನು ದೊಡ್ಡವಳಾಗ್ಬಿಟ್ಟೆ ಅಂತ ಎತ್ತು ಬಿಸಾಕ್ಬಿಡ್ತಾರೆ. ಸೊ ಈ ಥರ ಕೂಡ ಇರುತ್ತೆ. ನೋಡಿ ನಿಮಗೆ ಎಷ್ಟು ಬೇಕೋ ಅಷ್ಟೇ ತೊಗೊಳ್ಳಿ. ಹೈ ರೇಂಜು ಅಂದರೆ ಒಂದು ಏನು ಹೇಳೋದು, ನಿಮ್ಮ ರೇಂಜ್ಗೆ ಎಷ್ಟು ಬೇಕೋ ಅಷ್ಟೇ ತೊಗೊಳ್ಳಿ. ನಾವು ಯಾವ ಥರ ಬಟ್ಟೆ ಹಾಕ್ಕೊತೀವಿ ಅಂದರೆ ನಮ್ಗೆ ಇಷ್ಟ ಆದರೆ ಸಾಕು, ಇನ್ನೊಬ್ರಿಗೆ ಇಷ್ಟ ಆಗಬೇಕು ಅನ್ನೋದಿಲ್ಲ. ನಮ್ಮ ಇಷ್ಟ ನಾವು ಬಟ್ಟೆ ಹಾಕ್ಕೊಳ್ಳೋದು. ಸೊ ನೋಡಿ ನಿಮ್ಗೆ ಇಷ್ಟ ಆಗೋ ಥರ ಹಾಕ್ಕೊಳ್ಳಿ. ಅದರಲ್ಲೂ ನಿಮ್ಮ ರೇಂಜು ನೀವು ಎಷ್ಟು ಅಂದರೆ ನಿಮ್ಮ ರೇಂಜ್ ಎಷ್ಟಿದೆ, ನಿಮ್ಮದು ಅಂದರೆ ಸ್ಯಾಲ್ರಿ ಎಷ್ಟಿದೆ, ನೀವು ಹಾಕೋ ಬಟ್ಟೆ ರೇಟ್ ಎಷ್ಟಿದೆ ಅಂತ ಫುಲ್ಲು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಅದಕ್ಕೆ ಅಂತ ನೀವು ಬಟ್ಟೆ ತಗೋಬಾರ್ದು ಅಂತ ಹೇಳಕ್ಕೆ ಬರ್ತಾ ಇಲ್ಲ. ಸೊ ನಿಮ್ಮ ರೇಂಜ್ ನೋಡಿ ನೀವು ಹಾಕೊಳ್ಳೋಕೆ ಟ್ರೈ ಮಾಡಿ. ನಾವು ಯಾವ ಥರ ಬಟ್ಟೆ ಹಾಕ್ಕೊಂಡ್ರೆ ನಮ್ಗೆ ಇಷ್ಟ ಆದರೆ ಸಾಕು, ಇನ್ನೊಬ್ರಿಗೆ ಇಷ್ಟ ಆಗಬೇಕು ಅಂತ ಏನೂ ಇಲ್ಲ. ಅದಾದಮೇಲೆ ನೆಕ್ಸ್ಟು ಕೆಲವರು ಬಂದುಬಿಟ್ಟು ಏನು ಮಾಡ್ತಾರೆ ಅಂದರೆ ಈ ಬಟ್ಟೆ ಬಂದುಬಿಟ್ಟು ಅವರು ಒಂದು ಸ್ಯಾರಿ ಹೇಳ್ತಾ ಇದ್ದೀನಿ ಸಾರಿ, ಈ ಸ್ಯಾರಿ ಬಂದುಬಿಟ್ಟು ನಮ್ಮ ಪಕ್ಕದ ಮನೆ ಆಂಟಿ ಹತ್ರ ಇದೆ, ನಾವು ತಗೋಬೇಕು ಚೆನ್ನಾಗಿದೆ, ಅಥವಾ ಒಂದು ಕಾಲು ಗೊಲಸಾಗಿರ್ಬೋದು, ಒಂದು ನೆಕ್ ಸೆಟ್ ಇರ್ಬೋದು, ಅದು ಅವ್ರ ಹತ್ರ ಇದೆ ನಾವು ತಗೋಬೇಕು, ನಮ್ಮ ಹತ್ರನೇ ಇರಬೇಕು ಅನ್ನೋ ಒಂದು ಈಗೋ ಇಂದ ಅವ್ರಿಗೇನೂ ಆಗಲ್ಲ, ಅವ್ರು ಚೆನ್ನಾಗೇ ಇರ್ತಾರೆ. ಬಟ್ ನಮಗೆ ಸ್ವಲ್ಪ ಒಂದು ಒಂದು 1,000 ರೂಪಾಯಿ ಅಥವಾ 2,000 ರೂಪಾಯಿ ಆ ಸೀರೆ ತೊಗೊಂಡ್ರೆ ನಮಗೆ ಲಾಸ್ ಆಗೋದು. ತಗೊತೀವಿ ಮತ್ತು ಯೂಸ್ ಮಾಡ್ತೀವೋ ಇಲ್ವೋ, ಬೀರೋನಲ್ಲಿ ಬಿಸಾಕ್ತೀವಿ. ಸೊ ಆ ಥರ ಈಗೋದಿಂದ ಏನು ತೊಗೊಳಕ್ಕೆ ಹೋಗಬೇಡಿ, ಮನಿ ಅನ್ನೋದು ತುಂಬ ಲಾಸ್ ಆಗುತ್ತೆ. ಅದ್ರ ಬದಲು ಒಂದು ಈಗ 2,000 ರೂಪಾಯಿ ಸೀರೆ, ಒಂದು 1,000 ರೂಪಾಯಿ ಒಂದು ನೆಕ್ ಸೆಟ್ ತೊಗೊತೀವಿ ಅಂದರೆ 3,000ಗೆ ಒಂದು 0.5 ಗ್ರಾಮ್ ಅಷ್ಟು ಒಂದು ಗೋಲ್ಡ್ ತೊಗೊಳ್ಳಿ. ಅದು ನಿಮಗೆ ಫ್ಯೂಚರಾಗಿ ಎಲ್ಲಾದರೂ ಏನೋ ಒಂದು ಮನೆ ಕಟ್ತಾ ಇದ್ದೀರಾ ಅಥವಾ ಏನೋ ಒಂದು ತೊಂದರೆ ಆದರೆ ಕೂಡ ಅದನ್ನು ಇಟ್ಬಿಟ್ಟು ನಾವು ದುಡ್ಡನ್ನು ತಗೊಳ್ಬೋದು. ಸೊ ನಿಮಗೆ ಯೂಸ್ ಆಗುತ್ತೆ. ಈಗೋದಿಂದ ಏನೂ ಮಾಡೋಕ್ಕೆ ಹೋಗಬೇಡಿ. ಓಕೆ, ನೆಕ್ಸ್ಟ್ ಟಿಪ್ ನೋಡೋಣ ಬನ್ನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದುಬಿಟ್ಟು ಮನೆಗೆ ಐಟಮ್ ತರೋದು ಅಂದರೆ ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ಹೋಗಿ ಅಂಗಡಿಗಳಲ್ಲಿ ಅಂದರೆ ನಮಗೆ ಹತ್ರ ಇರೋ ಅಂಥ ಅಂಗಡಿಗಳಲ್ಲಿ ಹೋಗಿ ತಗೋಬರೋದ್ರಿಂದ ತುಂಬ ಅಂದರೆ ತುಂಬ ಖರ್ಚಾಗುತ್ತೆ. ಇದಕ್ಕಿಂತ ಬದಲು ನೀವು ಏನು ಮಾಡ್ಬೋದು ಅಂದರೆ ಒಂದು ಲಿಸ್ಟ್ ಪ್ರಿಪೇರ್ ಮಾಡ್ಕೊಳ್ಳಿ. ನಿಮಗೆ ಮಂತ್ಗೆ ಅಂದರೆ ಒಂದು ತಿಂಗಳಿಗೆ ಎಷ್ಟು ಬೆಲೆ ಆಗುತ್ತೆ ಅಥವಾ ಏನು ಹೇಳೋದು ತರಕಾರಿ ಬಗ್ಗೆ ನಾನು ಹೇಳ್ತಾ ಇಲ್ಲ, ಮನೆ ರೇಷನ್ ಐಟಮ್ ಅಕ್ಕಿ ಆಗಲಿ ಸೀಟ್ ಆಗಲಿ ಶುಗರು ಮತ್ತು ನಿಮಗೆ ಏನೇನು ಐಟಮ್ಸ್ ಎಲ್ಲ ಬೇಕಾಗುತ್ತೋ ಅದೆಲ್ಲ ಕೂಡ ಒಂದು ಲಿಸ್ಟ್ ಮಾಡಿಕೊಂಡು ನೀವು ಒಂದು ಜಾಗಕ್ಕೆ ಹೋಗಿ ಈ ಥರ ಬಲ್ಕಾಗಿ ತಿಂಗಳಿಗೆ ಎಷ್ಟು ಬೇಕೋ ಅಷ್ಟು ಫುಲ್ಲು ಒಂದು ಜಾಗದಲ್ಲಿ ನೀವು ತಗೊಳ್ಳೋದ್ರಿಂದ ಫಾರ್ ಎಕ್ಸಾಂಪಲ್ ಯಾವ ಜಾಗದಲ್ಲಿ ಆಫರ್ ಇದೆಯೋ ಅಲ್ಲಿ ಹೋಗಿ ತಗೊಳ್ಬೋದು. ನೀವು ಅಂದರೆ ನಾನು ಇದೇ ಅಂತ ಮೆನ್ಷನ್ ಮಾಡ್ತಾ ಇಲ್ಲ, ಕೆಲವು ಜಾಗದಲ್ಲಿ ಆಫರ್ ಕೊಡ್ತಾ ಇರ್ತಾರೆ ಅಂಗಡಿಗಳಲ್ಲಿ ಕೂಡ. ಸ್ವಲ್ಪ ಹೋಲ್ಸೇಲ್ ಅಂಗಡಿಯಲ್ಲಿ ತೊಗೊಳ್ಳೋದ್ರಿಂದ ನಮಗೆ ಫಾರ್ ಎಕ್ಸಾಂಪಲ್ 2,000ಗೆ ನಾವು ತೊಗೊತಾ ಇದ್ದೀವಿ ಅಂದರೆ 700-800 ಹೋಲ್ಸೇಲ್ ಅಂಗಡಿಗಳಲ್ಲಿ ತೊಗೊಳ್ಳೋದ್ರಿಂದ ಅದರಲ್ಲಿ ಕೂಡ ಮಿಚ್ಚ ಮಾಡ್ಬೋದು. ನೀವು ತೊಗೊಳ್ಳೋದು ಸ್ವಲ್ಪ ಬಲ್ಕಾಗಿ ತೊಗೊಳೋಕೆ ಟ್ರೈ ಮಾಡಿ. ಸಿಂಗಲ್ ಸಿಂಗಲ್ ಪೀಸ್ ನಾವು ಅಂಗಡಿಗೆ ಹೋಗಿ ತೊಗೊಂಡ್ರೆ ತುಂಬ ಅಂದರೆ ತುಂಬ ಒಂದು 1,000 ರೂಪಾಯಿಂದ 2,000 ರೂಪಾಯಿ ಮೇಲೇ ನಿಮಗೆ ಲಾಸ್ ಆಗುತ್ತೆ. ಅದು ಅಲ್ಲದೆ ನಿಮಗೆ ಎಷ್ಟು ಪ್ರಿಪೇರ್ ಅಂದರೆ ಎಷ್ಟು ಬೇಕೋ ಅಷ್ಟು ಮಾತ್ರ ಒಂದು ಲಿಸ್ಟ್ ಹಾಕ್ಕೊಂಡು ಅದನ್ನು ತಗೊಂಡೋಗಿ ನೀವು ಶಾಪಿಂಗ್ ಮಾಡೋಕ್ಕೆ ಹೋಗಿ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ನೀವು ಹೋಗ್ತೀರಾ ಫಾರ್ ಎಕ್ಸಾಂಪಲ್ ಡಿಮಾರ್ಟ್ಗೆ ಹೇಳಿ ಅಂದ್ಕೊಳ್ಳಿ, ಡಿಮಾರ್ಟ್ಗೆ ಹೋಗ್ತೀರಾ ಅಲ್ಲಿ ಯಾವುದೋ ಒಂದು ವಾಟರ್ ಬಾಟ್ಲೋ ಅಥವಾ ಏನೋ ಒಂದು ಕುಕ್ ಸೆಟ್ಟೋ ಅಥವಾ ಬೇರೆ ಏನೋ ಒಂದು ನಿಮಗೆ ಮನೆಗೆ ಹೋಮ್ ಡೆಕೋರ ಏನೋ ಒಂದು ಇಷ್ಟ ಆಗುತ್ತೆ ಅದು ಎತ್ತ ಹಾಕ್ಕೊತೀವಿ. ಈ ಥರ ಮಾಡಿದ್ರೆ ನಿಮಗೆ ಎಷ್ಟು ಬೇಕೋ ಅಷ್ಟೇ ತೊಗೊಳ್ಳಿ. ನಾವು ಆ ದುಡ್ಡನ್ನ ಮೆಚ್ಚ ಮಾಡಿಕೊಂಡು ಬೇರೆ ಏನಾದರೂ ತೊಗೊಳ್ಬೋದು. ಅದಕ್ಕೆ ಅಂತ ಏನು ತೊಗೊಳ್ದಿರಾ ಇರಬೇಕಾ ಅನ್ನೋದು ಇಲ್ಲ, ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ. ಬಟ್ ನಿಮ್ಮ ಬಜೆಟು ನೀವು ಮಿಚ್ಚ ಮಾಡಬೇಕು ಸೇವ್ ಮಾಡಬೇಕು ಅಂದರೆ ಈ ಥರ ಐಡಿಯಾಸ್ ಎಲ್ಲ ಫಾಲೋ ಮಾಡಲೇಬೇಕು. ಓಕೆ, ನೆಕ್ಸ್ಟ್ ಟಿಪ್ ನೋಡೋಣ ಬನ್ನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದುಬಿಟ್ಟು ಮನೇಲಿ ಯಾವ ಥರ ಸೇವ್ ಮಾಡ್ಬೋದು ಅಂದರೆ ಗ್ಯಾಸು ಮತ್ತು ಕರೆಂಟ್ ಬಿಲ್. ಗ್ಯಾಸ್ ಬಿಲ್ ಅಂದರೆ ಗ್ಯಾಸ್ ಅಂದರೆ ಆಲ್ರೆಡಿ ನಾನು ಒಂದು ವಿಡಿಯೋ ಹಾಕಿದ್ದೀನಿ, ನೋಡದೇ ಇರೋರು ಪ್ಲೀಸ್ ನೋಡ್ಕೊಂಬನ್ನಿ.
ಗ್ಯಾಸ್ನ ಆದಷ್ಟು ನೀವು ಒಂದು ಪಾತ್ರೆ ಇಡ್ತೀರ ಅಂದರೆ ಅದಕ್ಕೆ ಮೇಲೆ ಒಂದು ಮುಚ್ಚಳ ಹಾಕಿ ಕುಕ್ ಮಾಡಿ, ಆ ಥರ ಮಾಡೋದ್ರಿಂದ ಬೇಗ ಕುಕ್ ಆಗುತ್ತೆ. ಸೊ ಗ್ಯಾಸ್ನ ಮುಚ್ಚ ಮಾಡ್ಬೋದು. ಅದಾದಮೇಲೆ ಅದಾದ ನಂತರ ನೀವು ಏನು ಹೇಳೋದು, ಗ್ಯಾಸು ಯೂಸ್ ಮಾಡ್ದಿರೋ ಟೈಮಲ್ಲಿ ಆಫ್ ಮಾಡಿಬಿಡಿ, ಮತ್ತು ನಿಮ್ಗೆ ಯಾವ ಬೇಕೋ ಆವಾಗ ಮಾತ್ರ ಆನ್ ಮಾಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಳಿ. ಅದೇ ಥರನೇ ಸೇಮ್ ಲೈಟ್ಸ್ ಆಗಲಿ, ಫ್ಯಾನ್ಸ್ ಆಗಲಿ, ಯಾವುದೇ ರೀತಿ ಏನು ಹೇಳೋದು ಟಿ ವಿ ಆಗಲಿ ಅಥವಾ ಓವನು, ಫ್ರಿಜ್ಜು, ಯಾವುದೇ ರೀತಿ ಆಗಲಿ ನಿಮಗೆ ಯಾವಾಗ ಬೇಕು ಆವಾಗ ಮಾತ್ರ ಹಾಕ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನನ್ನ ಮಗಳು ಇಲ್ಲಿ ನಿದ್ದೆ ಮಾಡ್ತಾ ಇದ್ದಾಳೆ, ಅವಳು ಎದ್ದಿದ ತಕ್ಷಣ ನಾನು ಅವಳನ್ನ ಎತ್ಕೊಂಡು ಹೊರಗಡೆ ಹಾಲ್ಗೆ ಹೋಗ್ಬಿಡ್ತೀನಿ, ಮತ್ತು ನನಗೆ ರೂಮ್ಗೆ ಬರೋ ಕೆಲಸ ಇರಲ್ಲ. ಬಟ್ ಆ ಫ್ಯಾನ್ ಅನ್ನೋದು ಇಲ್ಲಿ ಓಡ್ತಾನೆ ಇರುತ್ತೆ, ಅದು ಆಫ್ ಮಾಡೋಕ್ಕೆ ಮರ್ತಿರ್ತೀನಿ. ಸೊ ನೀವು ಏನು ಮಾಡಬೇಕಂದ್ರೆ, ಮಗುನ ಎತ್ಕೊಂಡು ಆಚೆ ಹೋಗ್ಬೇಕಾದ್ರೇ ಫ್ಯಾನು ಮತ್ತು ಲೈಟು ಎಲ್ಲ ಕೂಡ ಆಫ್ ಮಾಡಿಕೊಂಡು ಅದು ಹೊರಗಡೆ ಹೋಗಬೇಕು. ಇಲ್ಲ ನೀವು ಇನ್ ಕೇಸ್ ನೀವು ಎಲ್ಲಾದರೂ ಮಾರ್ನಿಂಗ್ ಹೋಗ್ತಾ ಇದ್ದೀರಾ ಅಂದರೆ, ನೀವು ಅದೇ ಥರ ಕೆಲಸಕ್ಕೆ ಹೋಗ್ತಾ ಇದ್ದೀರ ಅಂದರೆ ಅದೇ ಥರ ಫಾಲೋ ಮಾಡ್ಕೋಬೋದು. ಅನ್ನೆಸೆಸರಿ ಆಗಿ ಲೈಟ್ಸ್ ಹಾಕೋದು, ಸ್ವಲ್ಪ ಡಿಸೈನ್ ಆಗಿ ಬಲ್ಬ್ಸು ಈ ಥರ ಎಲ್ಲ ಅವಾಯ್ಡ್ ಮಾಡಿಕೊಂಡ್ರೆ ಸ್ವಲ್ಪ ಎಲೆಕ್ಟ್ರಿಸಿಟಿ ಬಿಲ್ ಅನ್ನೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಅದಾದಮೇಲೆ ನೀರಿನ ಬಿಲ್ಲು, ನೀರದು ಕೂಡ ಅಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟೇ ಬಳಸ್ಕೊಂಡು ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ತುಂಬ ನೀರು ಖರ್ಚು ಮಾಡೋದ್ರಿಂದ ಕೂಡ ನಮಗೆ ಮನೇಲಿ ಜಾಸ್ತಿ ನೀರು ಖರ್ಚು ಮಾಡಿದ್ರೆ ಮನೇಲಿ ದುಡ್ಡು ಕೂಡ ಅದೇ ಥರ ಖರ್ಚಾಗುತ್ತೆ ಅಂತಾರೆ. ಸೊ ಆದಷ್ಟು ನೀರನ್ನು ಕೂಡ ಕಡಿಮೆ ಆಗಿ ಯೂಸ್ ಮಾಡ್ಕೊಳ್ಳಿ, ಅದರಿಂದಾಗಿ ಕೂಡ ನೀರಿನ ಬಿಲ್ ಕೂಡ ನಾವು ಕಡಿಮೆ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಅಕ್ಕಿ ಆಗಲಿ ಅಥವಾ ಬೇಳೆ ಆಗಲಿ ಇಲ್ಲಾಂದರೆ ಸರ್ಫ್ ಪೌಡರ್, ಬಟ್ಟೆ ಒಗೆಯೋ ಪೌಡ್ರ್ ತಗೊತೀವಲ್ಲ, ಆ ಡಿಟರ್ಜೆಂಟ್ ಪೌಡ್ರ್ ಅದೇ ಆಗಲಿ, ನಮಗೆ ಕೈಗೆ ಹಾಕೋವಾಗ ಎಷ್ಟಂದ್ರೆ ಅಷ್ಟು ಎತ್ತೆತ್ತೆ ಹಾಕ್ಬಿಡ್ತೀವಿ. ನೀವು ಆ ಥರ ಮಾಡಿದಿರಾ, ಒಂದು ಕಪ್ಪು ಅಥವಾ ಒಂದು ಬೌಲು ಇಲ್ಲಾಂದರೆ ಒಂದು ಗ್ಲಾಸು ಈ ಥರ ಇಟ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಅಳತೆ ನೋಡಿಕೊಂಡು, ಒಂದು ಗ್ಲಾಸ್ ಹಾಕಿದ್ರೆ ಎಷ್ಟು ಅನ್ನ ಆಗುತ್ತೆ, ಒಂದು ಗ್ಲಾಸ್ ಬೇಳೆ ಹಾಕಿದ್ರೆ ಎಷ್ಟಾಗುತ್ತೆ, ಎಷ್ಟು ನಾವು ತಿಂತೀವಿ, ಎಷ್ಟು ವೇಸ್ಟ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದು ಅಲ್ಲದಿರೋ ಸರ್ಫ್ ಪೌಡ್ರ್ ಬಂದುಬಿಟ್ಟು ನೀವು ಅಳತೆಯಿಂದ ಹಾಕೋವಾಗ ಕರೆಕ್ಟ್ ಮೆಷರ್ಮೆಂಟಿಂದ ಹಾಕ್ತೀರ. ಕೈಯಲ್ಲಿ ಅಂದರೆ ಕೈಗೆ ಎಷ್ಟು ಬರುತ್ತೋ ಅಷ್ಟೆಷ್ಟು ಎತ್ತಿ ಎತ್ತಿ ಹಾಕೋದ್ರಿಂದ ಜಾಸ್ತಿ ನೊರೆ ಬಂದುಬಿಟ್ಟು ವೇಸ್ಟ್ ಆಗುತ್ತೆ. ಸೊ ಅದರಿಂದ ಕೂಡ ದುಡ್ಡು ಅನ್ನೋದು ತುಂಬ ಮಟ್ಟಿಗೆ ವೇಸ್ಟ್ ಆಗುತ್ತೆ ಅಲ್ವಾ. ಸೊ ಇದು ಫಾಲೋ ಮಾಡಿ, ನಾವು ಮೆಷರ್ ಮಾಡಿದ್ರೆ ಎಷ್ಟಂದ್ರೆ ಅಷ್ಟು ಅನ್ನ ಮಾಡಿ ಎತ್ತಿ ಬಿಸಾಕೋಕ್ಕಿಂತ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳಿ. ಇಲ್ಲ ಸ್ವಲ್ಪ ಕಡಿಮೆ ಇದೆ ಅಂದರೆ, ಆಲ್ಮೋಸ್ಟ್ ಎಲ್ಲರೂ ಕೂಡ ಎಲ್ಲ ಅಮ್ಮಂದರು ಕೂಡ ಎಲ್ಲೋ ಎಲ್ಲರೂ ಹೌಸ್ ವೈಫ್ ಕೂಡ ಎಲ್ಲರೂ ತಿಂದಿದ್ದಾದಮೇಲೆ ಲಾಸ್ಟಲ್ಲೇ ತಿಂತೀವಲ್ಲ. ಸೊ ಆವಾಗ ನಿಮಗೆ ಇಲ್ಲ ಅಂದರೆ ನೀವು ಜಸ್ಟ್ ಒಂದು 5 ನಿಮಿಷದಿಂದ 10 ನಿಮಿಷದ ಒಳಗಡೆ ಒಂದು ಗ್ಲಾಸ್ ಅಕ್ಕಿ ಹಾಕಿ ನೀವು ಮಾಡಿಕೊಂಡು ತಿನ್ಬೋದು. ವೇಸ್ಟ್ ಮಾಡಿದ್ರೆ ಈ ಥರ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಮಿಚ್ಚಾನೂ ಆಗುತ್ತೆ, ದುಡ್ಡು ಅನ್ನೋದು ಮಿಚ್ಚನೂ ಆಗುತ್ತೆ. ಅಯ್ಯೋ ನಾವು ಅನ್ನ ಚಲ್ತೀವಲ್ಲ ಅಂತ ಒಂದು ಬೇಜಾರು ಇರೋದಿಲ್ಲ, ಎಷ್ಟು ಬೇಕೋ ಅಷ್ಟೇ ಮಾಡ್ಕೊತೀನಿ, ಅದಕ್ಕೆ ಅಂತ ನಾವು ಇಷ್ಟೇ ತಿಂತೀವಿ ಅಂತ ಯಾರೂ ಮೆಜರ್ ಮಾಡೋಕ್ಕಾಗೋದಿಲ್ಲ. ಸೊ ಎಷ್ಟು ಬೇಕೋ ಅಷ್ಟೇ ಮಾಡಿಕೊಂಡು ತಿನ್ನಿ, ಇದರಿಂದಾಗಿ ದುಡ್ಡು ಅನ್ನೋದು ತುಂಬ ಮಟ್ಟಿಗೆ ಮಿಚ್ಚ ಮಾಡ್ಬೋದು. ಇದು ಬಂದುಬಿಟ್ಟು ತುಂಬ ಅಂದರೆ ತುಂಬ ಯೂಸ್ಫುಲ್ಲು ಮಿಡಲ್ ಕ್ಲಾಸ್ವರೆಗೆ. ನಾನು ನನ್ನ ಎಕ್ಸ್ಪೀರಿಯೆನ್ಸ್ ಇಂದ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಸಾಲ ತಗೊಳ್ಬೋದಾ ಬೇಡವಾ, ಲೋನ್ ತಗೊಳ್ಬೋದಾ ಬೇಡವಾ, ಅದರಿಂದಾಗಿ ಏನು ಯೂಸು ಅನ್ನೋದು ಹೇಳ್ತಾ ಇದ್ದೀನಿ. ಮೊದಲಿಗೆ ನೀವು ಸಾಲ ತಗೊಳ್ಳೋದು ಅದು ನಿಮ್ಮಿಷ್ಟ, ಬಟ್ ಯಾವುದು ಯಾವ ಪರ್ಪಸ್ಗೆ ನಾವು ತಗೊತಾ ಇದ್ದೀವಿ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಯಾವ ಪರ್ಪಸ್ ತಗೊಳ್ಬೋದು ಅಂದರೆ, ಫಸ್ಟ್ ಬಂದುಬಿಟ್ಟು ನಿಮಗೇನೋ ಒಂದು ಹೆಲ್ತ್ ಪ್ರಾಬ್ಲಮ್ ಇದೆ, ಎಮರ್ಜೆನ್ಸಿ ಪ್ರಾಬ್ಲಮ್ಮು, ಇಷ್ಟು ದುಡ್ಡು ಬೇಕೇ ಬೇಕು ಅನ್ನೋದಾದರೆ ನೀವು ತಗೊಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಮಕ್ಕಳ ಎಜುಕೇಷನ್, ಅವ್ರ ಎಜುಕೇಷನ್ಗೆ ನಾವು ಎಷ್ಟು ದುಡ್ಡು ಖರ್ಚು ಮಾಡಿದ್ರೇನು ಅದು ಸಾಕಾಗಲ್ಲ ಅಂತಾರೆ. ಸೊ ಅದಕ್ಕೆ ತಗೊಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನೀವು ಒಂದು ಮನೆ ಕಟ್ತಾ ಇದ್ದೀರಾ ಅಥವಾ ಒಂದು ಲ್ಯಾಂಡ್ ಅನ್ನೋದು ತಗೊಳಕ್ಕೆ ಹೋಗ್ತಾ ಇದ್ದೀರಾ ಅನ್ನೋದ್ರೆ ಆದರೆ ಲೋನ್ ಅಥವಾ ಸಾಲ ತಗೊಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನೀವು ಜ್ಯುವೆಲ್ರಿ ತಗೊತಾ ಇದ್ದೀರಾ, ಒಂದು ಚಿನ್ನ ಅನ್ನೋದು ತಗೊಳಕ್ಕೆ ಹೋಗ್ತಾ ಇದ್ವಿ, ಸೊ ಅದರಿಂದಾಗಿ ಸಾಲ ಮಾಡ್ತಾ ಇದ್ದೀವಿ ಅಂದರೆ ಓಕೆ. ಇದು ಫಸ್ಟು ಸೆಕೆಂಡು ಅಂದರೆ ಮೆಡಿಕಲ್ಲು ಮತ್ತು ಚಿಲ್ಡ್ರನ್ದು ಅದು ನಮಗೆ ಏನು ಹೇಳೋದು ಬೇಕೇ ಬೇಕು. ಸೊ ಅದರಿಂದಾಗಿ ನಾವು ಖರ್ಚು ಮಾಡ್ತೀವಿ ಓಕೆ. ನೆಕ್ಸ್ಟು ಮನೆ ಕಟ್ಟೋದಾಗಲಿ ಅಥವಾ ಲ್ಯಾಂಡ್ ತಗೊಳ್ಳೋದಾಗಲಿ ಅಥವಾ ಜ್ಯುವೆಲ್ರಿ ತಗೊಳ್ಳೋದಾಗಲಿ ಇದು ಬಂದುಬಿಟ್ಟು ನಮಗೆ ಫ್ಯೂಚರ್ಗೆ ಯೂಸ್ ಆಗುತ್ತೆ. ಇವತ್ತೊಂದು ಜಾಗ ಒಂದು ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಲಕ್ಷ ಎಲ್ಲೂ ಕೊಡೋದಿಲ್ಲ, ಬಟ್ ನಾನು ಹೇಳ್ತಾ ಇದ್ದೀನಿ, ಒಂದು ಲಕ್ಷಕ್ಕೆ ಒಂದು ಒಂದು ಅಡಿ ಅರ್ಧ ಅಡಿ ನಾವು ಸೈಟ್ ತೊಗೊತಾ ಇದ್ದೀವಿ ಅಂದರೆ ಅದು ಫ್ಯೂಚರ್ಗೆ ನಮಗೆ ಯೂಸ್ ಆಗುತ್ತೆ. ಅದು ರೇಟ್ ಅನ್ನೋದು ಸ್ವಲ್ಪ ಎಕ್ಸ್ಟ್ರಾ ಆಗೋದ್ರಿಂದ ನಮಗೆ ಯೂಸ್ ಆಗುತ್ತೆ ಅಲ್ವಾ. ಸೊ ಅದು ಒಂದು.
ನೆಕ್ಸ್ಟ್ ಗೋಲ್ಡ್, ಗೋಲ್ಡ್ ಬಂದ್ಬಿಟ್ಟು ಇವತ್ತಿನ ರೇಟ್ಗೆ ಬಂದ್ಬಿಟ್ಟು 4,800 ರುಪೀಸ್ ಇದೆ. ನಾಳೆ ಅದು ಇನ್ಕ್ರೀಸ್ ಆಗ್ಬೋದು, 5,000 ಮೇಲೇನೇ ಆಗ್ಬೋದು. ನನ್ನ ಮದುವೆ ಟೈಮಲ್ಲಿ ನನಗೆ 3,000 ಇತ್ತು ಒಂದು ಗ್ರಾಮು, ಈಗ 5,000 ವರೆಗೂ ಕೂಡ ಅದು ವೇಸ್ಟೇಜು ಎಲ್ಲ ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ 5,000 ವರೆಗೂ ಕೂಡ ಬರುತ್ತೆ. ಸೊ ಇದ್ರ ಮೇಲೆ ನೀವು ಲೋನ್ ತಗೊಂಡು ಅಥವಾ ಸಾಲ ತಗೊಂಡು ಇನ್ವೆಸ್ಟ್ ಮಾಡೋದು ಓಕೆ. ಬಟ್ ಅನಿವಾರ್ಯ, ಸುಮ್ಮನೆ ನಾವು ಏನೋ ಒಂದು ಟ್ರಾವೆಲ್ಗೆ ಹೋಗ್ತಾ ಇದ್ದೀವಿ, ಇಲ್ಲ ಒಂದು ಪಿಕ್ನಿಕ್ ಹೋಗ್ತಾ ಇದ್ದೀವಿ, ಇಲ್ಲ ಬಟ್ಟೆಗಳು ತೊಗೋಬೇಕು, ಇಲ್ಲ ಅಂದರೆ ಇಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬರೋದಕ್ಕೆ, ಸೊ ಈ ಥರ ಒಂದು ಪಾರ್ಟಿಗೆ ಹೋಗ್ತಾ ಇದ್ದೀವಿ ಅನ್ನೋದಾದರೆ ಇದಕ್ಕೆಲ್ಲ ಅವಾಯ್ಡ್ ಮಾಡ್ಕೊಳ್ಳಿ. ಸಾರಿ ಫ್ರೆಂಡ್ಸ್, ಬುಜ್ಜಿ ಎದ್ಬಿಟ್ಲು, ಸೊ ಅದರಿಂದಾಗಿ ಈ ವಿಡಿಯೋ ಅಲ್ಲಿ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲಿ ಬಂದು ಈಗ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಾನು ಯಾವ ಥರ ಪ್ಲ್ಯಾನನ್ನು ಮಾಡಿದೆ ಮತ್ತು ಯಾವ ಥರ ಸೇವ್ ಮಾಡಿದೆ ಅದೆಲ್ಲ ಕೂಡ ನಿಮಗೆ ತಿಳಿಸಿದ್ದೀನಿ. ಮಿಡಲ್ ಕ್ಲಾಸವ್ರು ಯಾವ ಥರ ಸೇವ್ ಮಾಡಿಕೊಂಡ್ರೆ ಸ್ವಲ್ಪ ಆದರೂ ದುಡ್ಡು ಮಿಚ್ಚ ಮಾಡೋದು ಅನ್ನೋದು ಹೇಳಿದ್ದೀನಿ. ನೆಕ್ಸ್ಟು ಲಾಸ್ಟ್ ಆಪ್ಷನ್ ಬಂದ್ಬಿಟ್ಟು ಚೀಟಿ. ಇದು ಚೀಟಿ ಬಂದ್ಬಿಟ್ಟು ಅವಾಯ್ಡ್ ಮಾಡಬೇಕು ಅಂತ ಕೆಲವರು ಹೇಳ್ತಾರೆ, ಬಟ್ ಕೆಲವರು ಇಲ್ಲ ಮಿಚ್ಚ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ನೀವು ಗೊತ್ತಿರೋರ ಹತ್ರ, ಸ್ವಂತ ಮನೆ ಇದೆ ಗೊತ್ತಿರೋರ ಹತ್ರ ನೀವು ಹಾಕ್ಕೊಂಡ್ರೆ 25,000 ಅಥವಾ 50,000 ಅಂತಿರುತ್ತೆ. ತಿಂಗಳಿಗೆ 2,500 ಇಲ್ಲಾಂದರೆ 5,000 ಈ ಥರ ಕಟ್ಟೋದ್ರಿಂದ ಚೀಟಿಗಳು ಅನ್ನೋದು ಎಲ್ಲ ಬಿಡ್ತಾ ಇರ್ತಾರೆ. ಸೊ ಒಂದು ತಿಂಗಳಿಗೆ 2-3 ಮಿಚ್ಚ ಹೋಗ್ತಾ ಇರುತ್ತೆ. ಸೊ ಅವ್ರು ನೀವು ಲಾಸ್ಟಲ್ಲಿ ತೊಗೊಂಡ್ರೆ ನಿಮಗೆ ಒಂದು 10,000 ವರೆಗೂ ಕೂಡ, ಈಗ 50,000 ಅಂದರೆ 10,000 ವರೆಗೂ ಕೂಡ ದುಡ್ಡು ಅನ್ನೋದು ಮಿಚ್ಚ ಆಗುತ್ತೆ. ಸೊ ಈ ಥರ ನೀವು ಮಾಡ್ಕೋಬೋದು ಬೇಕಿದ್ರೆ, ಇಲ್ಲಾಂದರೆ ನಿಮಗೆ ಈ ಥರ ಇಷ್ಟ ಇಲ್ಲ ಎತ್ಕೊಂಡು ಓಡೋಗ್ತಾರೆ ಅನ್ನೋದಾದರೆ ಇದು ನಾನು ಆಪ್ಷನ್ ಆಗಿ ಹೇಳ್ತಾ ಇದ್ದೀನಿ. ಈ ಕೂಡ ದುಡ್ಡನ್ನ ಮಿಚ್ಚ ಮಾಡ್ಬೋದು. ಇನ್ನೊಂದು ಬಂದ್ಬಿಟ್ಟು ಗೋಲ್ಡ್ ಚೀಟಿ. ಇದು ಫೇಮಸ್ ಜ್ಯುವೆಲ್ರಿ ಶಾಪ್ ಇರುತ್ತೆ ಅಲ್ಲ, ಜಿ ಆರ್ ಟಿ ಅಥವಾ ಲಲಿತಾ ಜ್ಯುವೆಲ್ಲರ್ಸ್, ಈ ಥರ ದೊಡ್ಡ ದೊಡ್ಡ ಜ್ಯುವೆಲ್ರಿ ಶಾಪ್ಗಳಲ್ಲಿ ಚೀಟಿ ಅಂತ ಹಾಕ್ತಾರೆ. ಅದು ತಿಂಗಳಿಗೆ ಇಷ್ಟು ಕಟ್ಟೋದು ಅಂತಿರುತ್ತೆ. ನೀವು ಫಸ್ಟೇ ಜ್ಯುವೆಲ್ರಿ ತೊಗೊಳ್ಳೋ ಸ್ಕೀಮೂ ಇರುತ್ತೆ, ನೀವು ದುಡ್ಡೆಲ್ಲ ಕಟ್ಟಿದ ಆದಮೇಲೆ ತೊಗೊಳ್ಳೋ ಸ್ಕೀಮು ಇರುತ್ತೆ. ಸೊ ಅದು ನೋಡಿ ನಿಮಗೆ ಯಾವ ಥರ ಚೀಟಿ ಪ್ಲ್ಯಾನ್ ಇದೆಯೋ ಅದು ನೋಡಿ ನೀವು ತೊಗೊಳ್ಬೋದು. ಇಷ್ಟು ಫ್ರೆಂಡ್ಸ್ ನನಗೆ ಗೊತ್ತಿರೋ ಮನಿ ಸೇವಿಂಗ್ ಟಿಪ್ಸು ನಾನು ಹೇಳಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಮೈ ವಿಡಿಯೋ. ಬಾಯ್ ಬಾಯ್.